ಹಿಜಾಬ್ ಸಂಘರ್ಷ ಆರಂಭ ಆಗಿದ್ದಾದರೂ ಹೇಗೆ ಇದು ಸದ್ಯ ಕಾಡ್ತಾ ಇರುವಂತಹ ಪ್ರಶ್ನೆ ರಾಜ್ಯದಲ್ಲಿ ಈಗಾಗಲೇ ದಿನೇ ದಿನೇ ಕಗ್ಗಂಟಾಗ್ತಾ ಇರುವಂತಹ ಸಮವಸ್ತ್ರ ಸಂಘರ್ಷ ಹಿಜಾಬ್ ಸಂಘರ್ಷ ಇದು ಶುರುವಾಗಿದ್ದಾದರೂ ಹೇಗೆ ಹಿಜಾಬ್ ಕೇಸರಿ ಬೆಂಕಿಗೆ ಹಾಗಾದರೆ ಆ ಘಟನೆಯೇ ಕಾರಣವ ಬಿಜೆಪಿ ನಾಯಕರು ಮಾಡುವ ಆರೋಪಕ್ಕೆ ಪುಷ್ಟಿ ಸಿಕ್ತಾ ಬಿಜೆಪಿ ನಾಯಕರು ಮಾಡುತ್ತಾ ಇರುವಂತಹ ಆರೋಪ ಆ ಆರೋಪಕ್ಕೆ ಪುಷ್ಟಿ ಸಿಕ್ತಾ ಎಬಿವಿಪಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೆ ತಪ್ಪಾಯ್ತಾ ಪ್ರತಿಭಟನೆಯಲ್ಲಿ ಮುಸ್ಲಿಂ ವಿದ್ಯಾರ್ಥಿನಿಯರು ಭಾಗವಹಿಸಿದ್ರು ಮುಸ್ಲಿಂ ವಿದ್ಯಾರ್ಥಿನಿಯರು ಭಾಗಿಯಾಗಿದ್ದಕ್ಕೆ ಸಿಎಫ್ಐ ಆಕ್ಷೇಪ ಎಬಿವಿಪಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದ ಸಿಎಫ್ಐ ಆಕ್ಷೇಪ ಸಿಎಫ್ಐ ಸಂಘಟನೆಯಿಂದ ಹಿಜಾಬ್ ವಿವಾದಕ್ಕೆ ಚಾಲನೆ ಸಿಕ್ತ ಮಹಿಳಾ ಕಾಲೇಜಿನಲ್ಲಿ ಸಿಎಫ್ಐ ಅಸ್ತಿತ್ವಕ್ಕೆ ಬಂದ ನಂತರ ಹೋರಾಟ ಅಕ್ಟೋಬರ್ನಲ್ಲಿ ನಡೆದಿದ್ದಂತಹ ಪ್ರತಿಭಟನೆ ಈಗ ವಿವಾದದ ಕಿಚ್ಚು ಮಣಿಪಾಲ್ ವಿದ್ಯಾರ್ಥಿನಿ ಅತ್ಯಾಚಾರ ವಿರೋಧಿಸಿ ನಡೆದಂತಹ ಪ್ರತಿಭಟನೆ ಈ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಶಿಧರ್ ಇದೀಗ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ ಶಶಿಧರ್ ಹಿಜಾಬ್ ಹೋರಾಟದ ಮೂಲವೇ ಈ ಎಬಿವಿಪಿ ಪ್ರತಿಭಟನೆನಾ ಹೀಗೊಂದು ಆಯಾಮ ಪಡೆದುಕೊಳ್ಳುತ್ತಾ ಇದೆ ಈ ಪ್ರಕರಣ ಅಕ್ಟೋಬರ್ 29ನೇ ತಾರೀಕಿಗೆ ಉಡುಪಿ ಜಿಲ್ಲೆಯ ರಜತಾದ್ರಿ ಅಂದ್ರೆ ಜಿಲ್ಲಾಡಳಿತ ಸಂಕೀರ್ಣದ ಆಸುಪಾಸು ಎಬಿವಿಪಿ ಒಂದು ಪ್ರತಿಭಟನೆ ಸಂಘಟಿಸಿದೆ ಆ ಪ್ರತಿಭಟನೆ ನಡೆಸಿದ ಉದ್ದೇಶ ಏನಂತಂದ್ರೆ ಮಣಿಪಾಲದಲ್ಲಿ ಒಂದು ರೇಪ್ ಕೇಸ್ ಆಗಿರುತ್ತದೆ ಆದ್ರೆ ಅದು ಕೇವಲ ಅತ್ಯಾಚಾರ ಅಲ್ಲ ಅದೊಂದು ಗ್ಯಾಂಗ್ ರೇಪ್ ಅನ್ನುವ ದೃಷ್ಟಿಯಿಂದ ಎಬಿವಿಪಿ ಒಂದು ಪ್ರತಿಭಟನೆಯನ್ನು ಸಂಘಟಿಸುತ್ತದೆ ಮತ್ತು ವಿದ್ಯಾರ್ಥಿನಿಯರನ್ನು ಒಳಗೊಂಡಂತಹ ಪ್ರತಿಭಟನೆ ಆಗಿರುತ್ತದೆ ಸಹಜವಾಗಿ ಹೆಣ್ಮಕ್ಕಳ ಕಾಲೇಜಿನಲ್ಲಿ ಸಾಕಷ್ಟು ವಿದ್ಯಾರ್ಥಿನಿಯರು ಇರುವುದರಿಂದ ಅಲ್ಲಿನ ವಿದ್ಯಾರ್ಥಿನಿಯರನ್ನ ಸಂಪರ್ಕಿಸಿಕೊಂಡು ಅವರನ್ನ ಅಲ್ಲಿಗೆ ಬಸ್ ಮೂಲಕ ಕರೆದುಕೊಂಡು ಹೋಗಿ ಪ್ರತಿಭಟನೆಯಲ್ಲಿ ಭಾಗವಹಿಸುವಂತೆ ಸೂಚಿಸಿರುತ್ತಾರೆ ಸೋ ಹಾಗೆ ಹೋದಂತ ತಂಡದಲ್ಲಿ ಸಾಕಷ್ಟು ಜನ ಹಿಜಾಬ್ ಧರಿಸಿದ ಕಾಲೇಜಿನ ವಿದ್ಯಾರ್ಥಿನಿಯರು ಮುಸ್ಲಿಂ ವಿದ್ಯಾರ್ಥಿನಿಯರು ಭಾಗವಹಿಸಿರುತ್ತಾರೆ ಮತ್ತು ಅವರ ಭಾಗವಹಿಸುವಿಕೆ ಎಬಿವಿಪಿ ಸಭೆ ಒಂದು ಪ್ರತಿಭಟನೆಯಲ್ಲಿ ಮುಸ್ಲಿಂ ವಿದ್ಯಾರ್ಥಿನಿಯರು ಭಾಗವಹಿಸಿರುವಂತಹ ವಿಡಿಯೋಗಳಿರಬಹುದು ಫೋಟೋಗಳಿರಬಹುದು ಅದು ಒಂದಿಷ್ಟು ವೈರಲ್ ಆದಂತಹ ಸಂದರ್ಭದಲ್ಲಿ ಅದು ಕಣ್ಣು ಕುಕ್ತದೆ ಯಾಕಂತಂದ್ರೆ ಆ ಚಿಂತನೆಗಳಲ್ಲಿ ವ್ಯತ್ಯಾಸ ಇರುವ ಸಂಘಟನೆಯ ಜೊತೆ ಭಾಗವಹಿಸಿದ್ದು ಸರಿಯಲ್ಲ ಅನ್ನುವಂತಹ ದೃಷ್ಟಿಯಿಂದ ಸಿಎಫ್ಐ ಸಂಘಟನೆಯ ಪ್ರಮುಖರು ಇದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ ಮತ್ತು ಆ ಕಾಲೇಜಿನಲ್ಲಿ ಸಂಘಟನಾತ್ಮಕವಾಗಿ ವಿದ್ಯಾರ್ಥಿಗಳನ್ನು ತಮ್ಮ ಸಂಘಟನೆಯಲ್ಲಿ ಸೇರಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ ಸೊ ಇದರ ಭಾಗವಾಗಿ ಎಲ್ಲೋ ಒಂದು ಕಡೆ ಹಿಜಾಬ್ ಹೋರಾಟ ಆ ಮೂಲಕವೇ ಚಾಲನೆ ದೊರೆತಿತ್ತು ಅದೇ ಕಾಲೇಜಿನಲ್ಲಿ ಈಗ ಎಲ್ಲ ಹೋರಾಟಗಳು ನಡೀತಾ ಇರುವುದರಿಂದ ಅವರ ಒಂದು ಬೆಂಬಲದಿಂದಲೇ ಇಷ್ಟೆಲ್ಲ ಆಗ್ತಾ ಇರುವುದರಿಂದ ಸಿಎಫ್ಐ ಸಂಘಟನಾತ್ಮಕವಾಗಿ ಬೆಳೆಯುವ ದೃಷ್ಟಿಯಿಂದ ಈ ಕಾಲೇಜನ್ನು ಆಯ್ಕೆ ಮಾಡಿಕೊಂಡಿದ್ದ ಅನ್ನೋದು ಸದ್ಯ ಎಲ್ಲ ಕಡೆಯಿಂದ ಚರ್ಚೆಗೆ ಕಾರಣ ಆಗಿರುವಂತಹ ವಿಚಾರ ಅದರ ಜೊತೆಗೆ ಶಾಸಕರು ಕೂಡ ಆರಂಭದಿಂದಲೂ ಹೇಳ್ತಾ ಬಂದಿದ್ದಾರೆ ಇದು ಕೇವಲ ವಿದ್ಯಾರ್ಥಿಗಳಿಗೆ ಬಿಟ್ಟರೆ ಸಮಸ್ಯೆಯನ್ನು ಯಾವತ್ತೂ ನಾವು ಬಂದಿತ್ತು ಅರ್ಧ ಗಂಟೆಯಲ್ಲಿ ಬಗೆಹರಿತಾ ಇತ್ತು ಆದ್ರೆ ಯಾವಾಗ ವಿದ್ಯಾರ್ಥಿ ಸಂಘಟನೆ ಸಿಎಫ್ಐ ಇದರಲ್ಲಿ ಸೇರಿಕೊಂಡಿದೆಯೋ ಆ ನಂತರ ವಿದ್ಯಾರ್ಥಿನಿಯರು ಪಟ್ಟು ಹಿಡಿದುಕೊಳ್ತಿದ್ದಾರೆ ಅವರಿಗೆಲ್ಲ ಪ್ರತ್ಯೇಕ ಒಂದು ತರಬೇತಿಯನ್ನು ಕೂಡ ನೀಡಲಾಗಿದೆ ಸೊ ಸಂಘಟನಾತ್ಮಕವಾಗಿ ತಮ್ಮ ಒಂದು ವಿದ್ಯಾರ್ಥಿ ಸಂಘಟನೆಯನ್ನು ಬೆಳೆಸುವ ದೃಷ್ಟಿಯಿಂದ ಈ ಕಾಲೇಜನ್ನು ಆಯ್ಕೆ ಮಾಡಿಕೊಂಡದ್ದೇ ಇಷ್ಟೆಲ್ಲ ವಿವಾದ ಹೆಚ್ಚಾಗ್ತಾ ಹೋಗೋದಕ್ಕೆ ಅಥವಾ ಈಗ ಕೇವಲ ಒಂದು ಕಾಲೇಜಿನಲ್ಲಿ ಆರಂಭ ಆದಂತಹದ್ದು ನಂತರ ದೇಶದಲ್ಲಿ ಅಕ್ಕಪಕ್ಕದ ತಾಲೂಕುಗಳಿಗೆ ವಿಸ್ತರಣೆಯಾಗಿ ಈಗ ಇಡೀ ಜಿಲ್ಲೆ ಮಾತ್ರವಲ್ಲ ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೂ ಹಬ್ಬುವ ಮಟ್ಟಿಗೆ ಹೋಗಿದೆ ಅಂತಂದ್ರೆ ಎಲ್ಲ ಒಂದು ಕಡೆ ಶಾಸಕರ ಆರೋಪಗಳು ಮತ್ತು ಎಬಿವಿಪಿ ಪ್ರತಿಭಟನೆಯಲ್ಲಿ ಭಾಗವಹಿಸಿರುವಂತಹ ವಿದ್ಯಾರ್ಥಿನಿಯರ ಚಿತ್ರಗಳು ಇದನ್ನೆಲ್ಲ ನೋಡುವಾಗ ಒಂದಕ್ಕೊಂದು ತಾಳೆ ಆಗ್ತಾ ಇದೆ ವೀಣಾ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.